ಸಂಸ್ಥೆಗಳಿಂದ ದ ಮರ್ಚೆಂಟ್ ಆಫ್ ವೆನಿಸ್ ಎನ್ನುವ ರೋಲ್ ಪ್ಲೇ ಅನ್ನು ವೀಕ್ಷಿಸಿದರೆ, ನಂತರ ಆರನೇ ತರಗತಿ ವಿದ್ಯಾರ್ಥಿಗಳಿಂದ ವೀರರಾಣಿ ಕೆಳದಿ ಚೆನ್ನಮ್ಮ ಎನ್ನುವ ನಾಟಕಾಭಿನಯವನ್ನು ಈ ವೇದಿಕೆಯ ಮೇಲೆ ಪ್ರದರ್ಶನ ಮಾಡಲಿದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ಕೆಳದಿ ಚೆನ್ನಮ್ಮಳ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಕೊಡೋದಕ್ಕೆ ಇಷ್ಟಪಡ್ತೇನೆ. ಚೆನ್ನಮ್ಮ ಒಬ್ಬ ದಿಟ್ಟ ಮಹಿಳೆ. ಇವಳು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಸಿದ್ದಪ್ಪ ಶೆಟ್ಟಿ ಎಂಬುವ ಮಗಳು. ಇವಳು ಕೆಳದಿ ಸಂಸ್ಥಾನದ ಸೋಮಶೇಖರ ನಾಯಕ ಎನ್ನುವ ಒಬ್ಬ ರಾಜನಿಗೆ ಮದುವೆಯನ್ನ ಮಾಡಿಕೊಡಲಾಗ್ತದೆ. ಪ್ರಥಮವಾಗಿ ಮೊದಲು ಸೋಮಶೇಖರ ನಾಯಕ ದಕ್ಷ ಆಡಳಿತವನ್ನ ಕೆಳದಿಯಲ್ಲಿ ನಡೆಸ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಕೆಲವೊಬ್ಬ ದುಷ್ಟ ವ್ಯಕ್ತಿಗಳ ಸಂಗಡ ಸೇರಿ ಅವನು ಕೆಳದಿ ಸಂಸ್ಥಾನದ ಆಡಳಿತವನ್ನ ಸಮರ್ಥವಾಗಿ ನಿಭಾಯಿಸೋದ್ರಲ್ಲಿ ವಿಫಲನಾಗ್ತಾನೆ. ನಂತರ ಇದನ್ನೆಲ್ಲ ಗಮನಿಸಿದ ಚೆನ್ನಮ್ಮ ಆ ಕೆಳದಿ ಸಂಸ್ಥಾನದ ಸಂಪೂರ್ಣ ಜವಾಬ್ದಾರಿಯನ್ನ ನಿರ್ವಹಿಸುತ್ತಾಳೆ. ನಂತರ ಆ ಸಂಸ್ಥಾನದ ಒಂದು ಜವಾಬ್ದಾರಿಯನ್ನು ತೆಗೆದುಕೊಂಡು ಆ ಸಂಸ್ಥಾನವನ್ನ ಸುಭದ್ರವಾಗಿ ಮಾಡುವಲ್ಲಿ ಯಶಸ್ವಿಯಾಗ್ತಾಳೆ. ಹೀಗೆ ಆಡಳಿತ ನಡೆದಿರತಕ್ಕಂಥ ಸಂದರ್ಭದಲ್ಲಿ ಮೊಘಲ್ ಚಕ್ರವರ್ತಿಯಾಗಿರ್ತಕ್ಕಂಥ ಔರಂಗಜೇಬ, ಇವನು ನಮ್ಮ ಭಾರತ ದೇಶದಲ್ಲಿ ಆಳ್ವಿಕೆಯನ್ನು ನಡೆಸಿರ್ತಕ್ಕಂಥ ಸಂದರ್ಭದಲ್ಲಿ ಭಾರತದ ಪ್ರತಿಯೊಂದು ಪ್ರಾಂತ್ಯಗಳ ಒಂದು ಆಕ್ರಮಣವನ್ನ ಮಾಡ್ತಾ ಇರ್ತಾನೆ ತನ್ನ ಅಧಿಕಾರ ದಾಹಕ್ಕಾಗಿ. ಆಗ ಈ ಮಹಾರಾಷ್ಟ್ರದ ಪುಣೆಯಲ್ಲಿ ಮರಾಠರ ಸಾಮ್ರಾಜ್ಞಿಯಾಗಿರ್ತಕ್ಕಂಥ ಛತ್ರಪತಿ ಶಿವಾಜಿ ಮರಣದ ನಂತರ ಅವರ ಮಕ್ಕಳಾದ ಶಂಭಾಜಿ ಮತ್ತು ರಾಜಾರಾಮ ಎನ್ನುವ ಇಬ್ಬರು ಮಕ್ಕಳು, ಶಿವಾಜಿಯ ಇಬ್ಬರು ಮಕ್ಕಳು ಆಡಳಿತವನ್ನು ನಡೆಸ್ತಾ ಇರ್ತಾರೆ. ಆಗ ಮೊಘಲರ ದೊರೆ ಔರಂಗಜೇಬ ಆ ಒಂದು ತನ್ನ ಸಾಮ್ರಾಜ್ಯದ ವಿಸ್ತರಣೆಗಾಗಿ ಆ ಮರಾಠ ಆಸ್ಥಾನಕ್ಕೆ ಲಗ್ಗೆ ಇಡ್ತಾನೆ. ಆಗ ಶಿವಾಜಿಯ ಒಬ್ಬ ಮಗನಾದ ಶಂಭಾಜಿಯನ್ನ ಕ್ರೂರತನದಿಂದ ಕೊಲ್ಲಿಸಿ ಆ ಸಂಸ್ಥಾನವನ್ನ ಆಕ್ರಮಣ ಪಡಿಸಿಕೊಳ್ತಕ್ಕಂಥ ಸಂದರ್ಭದಲ್ಲಿ ರಾಜಾರಾಮ ಹೆದರಿ ದಕ್ಷಿಣ ಭಾಗದ ಪ್ರದೇಶವಾದ ಕೆಳದಿಗೆ ಬರ್ತಾನೆ. ಅಲ್ಲಿ ಕೆಳದಿಯ ಒಂದು ಸಂಸ್ಥಾನದಲ್ಲಿ ವೀರರಾಣಿ ಕೆಳದಿ ಚೆನ್ನಮ್ಮ ಆಳ್ವಿಕೆಯನ್ನು ನಡೆಸಿರ್ತಕ್ಕಂಥ ಸಂದರ್ಭದಲ್ಲಿ ಅವಳ ಆಶ್ರಯವನ್ನ ಬೇಡಿ, ಅಂದ್ರೆ ತನ್ನ ರಾಜಾರಾಮನಿಗೆ ರಕ್ಷಣೆಯ ಬೇಡಿ ಅವನು ಕೋರಿಕೆಯನ್ನು ಸಲ್ಲಿಸ್ತಾನೆ. ಆಗ ಆ ರಾಜಾರಾಮನಿಗೆ ಶಿವಾಜಿಯ ಮಗನಾಗಿರ್ತಕ್ಕಂಥ ರಾಜಾರಾಮನಿಗೆ ರಕ್ಷಣೆ ನೀಡ್ತಾಳೆ. ಆ ರಕ್ಷಣೆಯ ನೀಡಿರ್ತಕ್ಕಂಥ ವಿಷಯ ಮೊಘಲ್ ಸೇನಾನಿಯಾದ ಔರಂಗಜೇಬನಿಗೆ ತಿಳಿಯುತ್ತೆ. ಆಗ ಔರಂಗಜೇಬ ಆ ಕೆಳದಿ ಸಂಸ್ಥಾನವನ್ನ ಆಕ್ರಮಣ ಮಾಡಿ ರಾಜಾರಾಮನನ್ನ ಹಿಂದಿರುಗಿಸಿ ನಮಗೆ ಕೊಡಿ ಅಂತಂದು ಹೇಳ್ಬಿಟ್ಟು ಆ ತನ್ನ ಸೈನಿಕರನ್ನ ಕೆಳದಿ ಸಂಸ್ಥಾನಕ್ಕೆ ಕಳಿಸ್ತಾನೆ. ಆ ಒಂದು ಸಂಸ್ಥಾನದಲ್ಲಿ ಔರಂಗಜೇಬನ ಸೈನಿಕರೆಲ್ಲರೂ ಕೆಳದಿ ಸಂಸ್ಥಾನದ ಮೇಲೆ ಆಕ್ರಮಣ ಮಾಡಿರತಕ್ಕಂಥ ಸಂದರ್ಭದಲ್ಲಿ ನಡೆದಿರುವ ಒಂದು ಈ ಕೆಳದಿ ಚೆನ್ನಮ್ಮ ಎನ್ನುವ ಒಂದು ನಾಟಕಾಭಿನಯವನ್ನ, ವೀರರಾಣಿ ಕೆಳದಿ ಚೆನ್ನಮ್ಮ ಎನ್ನುವ ನಾಟಕಾಭಿನಯವನ್ನ ಈ ವೇದಿಕೆ ಮೇಲೆ ಪ್ರದರ್ಶನ ಮಾಡಲಿದ್ದಾರೆ. ಆ ಎಲ್ಲಾ ವಿದ್ಯಾರ್ಥಿಗಳನ್ನ ನಾನು ವೇದಿಕೆ ಮೇಲೆ ಬರಮಾಡಿಕೊಳ್ಳುತ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಈ ಒಂದು ಕಾರ್ಯಕ್ರಮದ ನಿರೂಪಣಾ ಕಾರ್ಯಕ್ರಮವನ್ನ ನಂದೀಶ್ ರೆಡ್ಡಿ ಮತ್ತು ಸಾಹಿತ್ಯ ಈ ಇಬ್ಬರು ವಿದ್ಯಾರ್ಥಿನಿಯರು ವೇದಿಕೆ ಮೇಲೆ ಬರಲಿದ್ದಾರೆ. ಎಲ್ಲರಿಗೂ ಬೆಳಗಿನ ಶುಭವಂದನೆಗಳು. ನಾನು ನಂದೀಶ್ ರೆಡ್ಡಿ. ನಾನು ಸಾಹಿತ್ಯ. ಈಗ ಆರನೇ ತರಗತಿಯ ವಿದ್ಯಾರ್ಥಿಗಳು ವೀರರಾಣಿ ಕೆಳದಿ ಚೆನ್ನಮ್ಮ ನಾಟಕಾಭಿನಯವನ್ನು ಪ್ರದರ್ಶಿಸಲಿದ್ದಾರೆ. ಅದಕ್ಕಿಂತ ಮುಂಚೆ ಸ್ವಾಗತ ಕಾರ್ಯಕ್ರಮವನ್ನು ನೆರವೇರಿಸಲು ನನ್ನ ಸ್ನೇಹಿತೆ ಆದ ಪ್ರಕೃತಿ ಅವರನ್ನು ವೇದಿಕೆಯ ಮೇಲೆ ಬರೆಮಾಡಿಕೊಳ್ಳುತ್ತೇನೆ. ಎಲ್ಲರಿಗೂ ಬೆಳಗಿನ ಶುಭ ವಂದನೆಗಳು. ನನ್ನ ಹೆಸರು ಪ್ರಕೃತಿ. ಈಗ ನನ್ನ ಸ್ನೇಹಿತರು ಆರನೇ ತರಗತಿಗೆ ಸಂಬಂಧಿಸಿದ ವೀರರಾಣಿ ಕೆಳದಿ ಚೆನ್ನಮ್ಮ ಎಂಬ ನಾಟಕವನ್ನು ವೇದಿಕೆಯ ಮೇಲೆ ಪ್ರದರ್ಶಿಸಲಿದ್ದಾರೆ. ಮೊದಲಿಗೆ ನಾನು ಆಡಳಿತ ಮಂಡಳಿಗೆ ಸ್ವಾಗತವನ್ನು ಕೋರಲು ಇಚ್ಛಿಸುತ್ತೇನೆ. ಹಾಗೂ ಗುರುದೇವ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯ ಅಕಾಡೆಮಿಕ್ ಲೀಡರ್ ಆಗಿರುವಂತಹ ಶ್ರೀಮತಿ ಪಲ್ಲವಿ ಮೇಡಮ್ ರವರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಬೋಧಕ ಬೋಧಕೇತರ ಸಿಬ್ಬಂದಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ನನ್ನ ಸ್ನೇಹಿತರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಸ್ವಾಗತ ಕಾರ್ಯಕ್ರಮವನ್ನು ನೆರವೇರಿಸಲು ಅನುಮತಿ ನೀಡಿದ ಎಲ್ಲರಿಗೂ ಧನ್ಯವಾದಗಳು.
ಸ್ವಾಗತ ಕಾರ್ಯಕ್ರಮವನ್ನು ನಿರ್ವಹಿಸಿಕೊಟ್ಟ ಪ್ರಕೃತಿಗೆ ಧನ್ಯವಾದಗಳು. ಈಗ ನಾಟಕಾಭಿನಯ. ಈ ನಾಟಕದಲ್ಲಿ ವೀರರಾಣಿ ಕೆಳದಿ ಚೆನ್ನಮ್ಮ ನಾಟಕದಲ್ಲಿ ಪಾತ್ರವಹಿಸುವವರು ಅವರವರ ಪಾತ್ರ ಪರಿಚಯ ಮಾಡಿಕೊಳ್ಳಲು ವೇದಿಕೆ ಮೇಲೆ ಬರಲಿದ್ದಾರೆ. ಅವರನ್ನು ಬರಮಾಡಿಕೊಳ್ಳೋಣ. ಇಂದಿನ ವಂದನೆಗಳು. ನನ್ನ ಹೆಸರು ಶರಣ್ಯ ಎಸ್ಎಸ್. ಈ ನಾಟಕದಲ್ಲಿ ನನ್ನ ಪಾತ್ರ ವೀರರಾಣಿ ಕೆಳದಿ ಚೆನ್ನಮ್ಮ. ಎಲ್ಲರಿಗೂ ಬೆಳಗಿನ ಶುಭ ವಂದನೆಗಳು. ನನ್ನ ಹೆಸರು ಶಿವನ್. ಈ ನಾಟಕದಲ್ಲಿ ನನ್ನ ಪಾತ್ರ ರಾಜ. ಎಲ್ಲರಿಗೂ ಬೆಳಗಿನ ಶುಭ ವಂದನೆಗಳು. ನನ್ನ ಹೆಸರು ಹರ್ಷ. ಈ ನಾಟಕದಲ್ಲಿ ನನ್ನ ಪಾತ್ರ ರಾಜಾರಾಮನ ಹಿಂಬಾಲ. ಎಲ್ಲರಿಗೂ ಬೆಳಗಿನ ಶುಭ ವಂದನೆಗಳು. ನನ್ನ ಹೆಸರು ಪ್ರೀತಮ್ ಟಿಜಿ. ಈ ನಾಟಕದಲ್ಲಿ ನನ್ನ ಪಾತ್ರ ತಿಮ್ಮಣ್ಣ ನಾಯಕ. ಎಲ್ಲರಿಗೂ ಬೆಳಗಿನ ಶುಭ ವಂದನೆಗಳು. ನನ್ನ ಹೆಸರು ವೀರಭದ್ರ. ಈ ನಾಟಕದಲ್ಲಿ ನನ್ನ ಪಾತ್ರ ಕೃಷ್ಣಪ್ಪಯ್ಯ. ಎಲ್ಲರಿಗೂ ಬೆಳಗಿನ ಶುಭ ವಂದನೆಗಳು. ನನ್ನ ಹೆಸರು ರುದ್ರಸ್ವಾಮಿ. ಈ ನಾಟಕದಲ್ಲಿ ನನ್ನ ಪಾತ್ರ ಸಿದ್ದಪ್ಪ ಶೆಟ್ಟಿ. ಎಲ್ಲರಿಗೂ ಬೆಳಗಿನ ಶುಭ ವಂದನೆಗಳು. ನನ್ನ ಹೆಸರು ಸದಾಶಿವನಗೌಡ ಎಸ್ಎನ್. ಈ ನಾಟಕದಲ್ಲಿ ನನ್ನ ಪಾತ್ರ ಸೇನಾಧಿಪತಿ. ಎಲ್ಲರಿಗೂ ಬೆಳಗಿನ ವಂದನೆಗಳು. ನನ್ನ ಹೆಸರು ಆಲೇಶಾಯ್. ಈ ನಾಟಕದಲ್ಲಿ ನನ್ನ ಪಾತ್ರ ಬೇಹುಗಾರ. ಎಲ್ಲರಿಗೂ ಬೆಳಗಿನ ವಂದನೆಗಳು. ನನ್ನ ಹೆಸರು ಹಿತೇಶ್. ಈ ನಾಟಕದಲ್ಲಿ ನನ್ನ ಪಾತ್ರ ಸೈನಿಕ. ಎಲ್ಲರಿಗೂ ಬೆಳಗಿನ ಶುಭ ವಂದನೆಗಳು. ನನ್ನ ಹೆಸರು ದಾರುಕಾ ರಾಜ್. ಈ ನಾಟಕದಲ್ಲಿ ನನ್ನ ಪಾತ್ರ ಸೈನಿಕ. ನನ್ನ ಹೆಸರು ಜೀವನ್. ನನ್ನ ಹೆಸರು ಸುಮನ್ ಜಿ. ನನ್ನ ಹೆಸರು ಸಂಜಯ್. ನನ್ನ ಹೆಸರು ಆದರ್ಶ್. ನನ್ನ ಹೆಸರು ಯುವರಾಜ್. ಈ ನಾಟಕದಲ್ಲಿ ನಾವು ಚೆನ್ನಮ್ಮಳ ಸೈನಿಕರಾಗಿ ಪಾತ್ರವನ್ನು ನಿರ್ವಹಿಸುತ್ತೇವೆ. ನನ್ನ ಹೆಸರು ಎಸ್ ಚೇತನ್. ನನ್ನ ಹೆಸರು ಗಗನ್. ನನ್ನ ಹೆಸರು ಗಣೇಶ್. ನನ್ನ ಹೆಸರು ಸಾಹಿತಿ. ಈ ನಾಟಕದಲ್ಲಿ ನಾವು ಔರಂಗಜೇಬನ ಸೈನಿಕರಾಗಿ ಪಾತ್ರ ನಿರ್ವಹಿಸುತ್ತಿದ್ದೇವೆ. ಎಲ್ಲರೂ ಅವರವರ ಪಾತ್ರವನ್ನು ನಿರ್ವಹಿಸಿಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಈಗ ಈ ನಾಟಕದಲ್ಲಿ ಮೂರು ದೃಶ್ಯ. ಈಗ ಚೆನ್ನಮ್ಮಳ ಕುರು ಪರಿಚಯವನ್ನು ನಂದಿತ್ ರೆಡ್ಡಿ ಅವರು ನೀಡಲಿದ್ದಾರೆ. ತದನಂತರ ಒಂದನೇ ದೃಶ್ಯ ಪ್ರಾರಂಭವಾಗುವುದು. ಕೆಳದಿ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಗ್ರಾಮ. ಅಲ್ಲಿ ವೀರರಾಣಿ ಕೆಳದಿ ಚೆನ್ನಮ್ಮ ಆಳುತ್ತಿದ್ದಳು. ಈಕೆ ಈ ರಾಜ್ಯದ ಕೀರ್ತಿಯನ್ನು ದಶದಿಕ್ಕುಗಳಿಗೂ ಹಬ್ಬಿಸಿದಳು. ಇವಳು ಶಿಕಾರಿಪುರ ತಾಲೂಕು ಕೋಟಿಪುರ ಗ್ರಾಮದ ಸಿದ್ದಪ್ಪ ಶೆಟ್ಟಿ ಎಂಬಾತನ ಮಗಳು. ಸೋಮಶೇಖರ ನಾಯಕನ ಮಡದಿ. ಈಕೆಯ ರಾಜ್ಯಾಡಳಿತ ಕಾಲ ಕ್ರಿಸ್ತ ಸಕ 1672 1697 ದೃಶ್ಯ ಒಂದು. ರಾಜಸ್ಥಾನದ ದೃಶ್ಯ. ಆಸ್ಥಾನದಲ್ಲಿ ಚೆನ್ನಮ್ಮ ಪ್ರಜೆಗಳ ಕಷ್ಟ ಸುಖ ಹಾಗೂ ದೂರು ದುಮ್ಮಾನಗಳನ್ನು ಆಲಿಸುತ್ತಿದ್ದಳು. ಸರತಿ ಸಾಲಿನ ಕೊನೆಯಲ್ಲಿ ಇಬ್ಬರು ಜಂಗಮರು ನಿಂತಿದ್ದಾರೆ. ಏನು ಜಂಗಮರೆ, ಏನು ನಿಮ್ಮ ಸಮಸ್ಯೆ? ನಾವು ಜಂಗಮರಲ್ಲ ತಾಯಿ. ನಾನು ಛತ್ರಪತಿ ಶಿವಾಜಿಯವರ ಮಗ ರಾಜಾರಾಮ. ಏನು, ನೀವು ಛತ್ರಪತಿ ಶಿವಾಜಿಯವರ ಮಕ್ಕಳೇ? ನನ್ನಿಂದ ಏನಾಗಬೇಕು? ಕುಳಿತುಕೊಳ್ಳಿ. ರಾಜಾರಾಮ ರಾಜಾರಾಮ ಆಸನದಲ್ಲಿ ಕುಳಿತುಕೊಳ್ಳುತ್ತಾರೆ. ಇನ್ನುಳಿದವರು ಹಿಂದೆ ಹಾಗೆಯೇ ನಿಂತುಕೊಂಡಿದ್ದಾರೆ. ತಾಯಿ, ಆ ದುಷ್ಟ ಔರಂಗಜೇಬನು ನನ್ನ ಸೋದರ ಶಂಭಾಜಿಯನ್ನು ಸೆರೆ ಹಿಡಿದು ಕ್ರೂರತನದಿಂದ ಕೊಲ್ಲಿಸಿ ಬಿಟ್ಟ. ಈಗ ನನ್ನನ್ನು ಕೊಲ್ಲಬೇಕೆಂದು ಹಂಚು ಹಾಕಿದ್ದಾನೆ. ರಾಜ್ಯವನ್ನು ವಶಪಡಿಸಿಕೊಳ್ಳಲು ಸೈನ್ಯವನ್ನು ಕಳಿಸಿದ್ದಾನೆ. ಕೆಲವು ಕೋಟೆಗಳು ಅವನ ಕೈವಶವಾಗಿವೆ. ಶತ್ರುಗಳ ಕಣ್ತಪ್ಪಿಸಿ ಇಲ್ಲಿಗೆ ಬಂದಿದ್ದೇನೆ. ನಮಗೆ ರಕ್ಷಣೆ ನೀಡಿ. ಬೇರೆ ರಾಜರಾರು ನಿಮಗೆ ರಕ್ಷಣೆ ನೀಡಲಿಲ್ಲವೇ? ಇಲ್ಲ ತಾಯಿ, ಆ ದುಷ್ಟ ಔರಂಗಜೇಬನಿಗೆ ಎದರಿ ರಕ್ಷಣೆ ನೀಡಲು ನಿರಾಕರಿಸಿದರು. ಆತನ ವೈರತ್ವ ಕಟ್ಟಿಕೊಳ್ಳುವುದು ಯಾರಿಗೂ ಸುಲಭದ ಮಾತಲ್ಲ. ಇರಲಿ, ಶಿವಾಜಿಯವರ ಮಗನಿಗೆ ಆಶ್ರಯ ನೀಡುವುದು ನಮ್ಮ ಕರ್ತವ್ಯವೆಂದು ಭಾವಿಸುತ್ತೇವೆ. ನಿಮಗೆ ಆಶ್ರಯ ನೀಡುವುದು ನಮ್ಮ ಧರ್ಮ. ತಿಮ್ಮಣ್ಣ ನಾಯಕರೇ, ಇವರನ್ನು ನಮ್ಮ ಅತಿಥಿ ಗೃಹಕ್ಕೆ ಕರೆದೊಯ್ದು ತಕ್ಕ ವ್ಯವಸ್ಥೆ ಮಾಡಿರಿ. ತದನಂತರ ಆಲೋಚಿಸೋಣ. ಆಗಲಿ ತಾಯಿ. ನಿಮ್ಮ ಔದಾರ್ಯ ದೊಡ್ಡದು ತಾಯಿ. ನಿಮಗೆ ನಾ ಕೃತಜ್ಞ. ಎಲ್ಲರೂ ಹೊರಡುವ ಒಂದನೇ ದೃಶ್ಯಕ್ಕೆ ತೆರೆ ಬೀಳುವುದು. ದೃಶ್ಯ ಎರಡು. ಕೆಳದಿ ಸಂಸ್ಥಾನ ರಾಜ್ಯಸಭೆ ನಡೆಯುತ್ತಿರುವ ದೃಶ್ಯ. ಚೆನ್ನಮ್ಮ ಸಿಂಹಾಸನದಲ್ಲಿ ಆಸೀನಳಾಗಿದ್ದಾಳೆ. ತಿಮ್ಮಣ್ಣ ನಾಯಕರೇ, ರಾಜಾರಾಮನಿಗೆ ಆಶ್ರಯ ನೀಡುವ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಅಮ್ಮ, ನೆನಪು ಮಾಡಿಕೊಳ್ಳಿ, ಶಿವಾಜಿ ಮಹಾರಾಜರು ನಮ್ಮ ವ್ಯಾಪಾರ ಕೇಂದ್ರಗಳಾದ ಕುಂದಾಪುರ, ಗೋಕರ್ಣಗಳ ಮೇಲೆ ದಾಳಿ ಮಾಡಿದ್ದರು. ಅಲ್ಲಿ ನಮಗೆ ಸೇರಬೇಕಾಗಿದ್ದ ತೆರಿಗೆ ಹಣವನ್ನು ಕಿತ್ತುಕೊಂಡು ಹೋಗಿದ್ದರು.
ನಿಜತಿಮ್ಮಣ್ಣ ನಾಯಕರೇ, ಸಬ್ ನವೀಶ ಕೃಷ್ಣಪ್ಪಯ್ಯನವರೇ, ನಿಮ್ಮದೇನೋ ಅಭಿಪ್ರಾಯ? ತಾಯಿ, ನಾವೀಗ ರಾಜಾರಾಮರಿಗೆ ಆಶ್ರಯ ನೀಡುವುದು ಕಷ್ಟಕರ. ಈ ವಿಷಯವು ಔರಂಗಜೇಬನಿಗೆ ತಿಳಿದರೆ ಆತನು ನಮ್ಮ ಮೇಲೆ ಆಕ್ರಮಣ ಮಾಡುತ್ತಾನೆ. ಆತನದು ಬಲಾಢ್ಯ ಸೈನ್ಯ, ನಮ್ಮದು ಚಿಕ್ಕ ಸೈನ್ಯ. ನೀವೇನು ಹೇಳುತ್ತೀರಿ ಅಪ್ಪಾಜಿ? ಶರಣು ಬಂದವರಿಗೆ ಆಶ್ರಯ ನೀಡುವುದು ನಮ್ಮ ಧರ್ಮ. ದುಷ್ಟರಿಗೆ ಹೆದರಿ ಹಿಂದೆ ಸರಿಯುವುದಕ್ಕಿಂತ ಮುಂದುವರೆದು ಹೋರಾಡುವುದೇ ಲೇಸು. ಅಪ್ಪಾಜಿ ಹೇಳುವುದು ನಿಜ. ಈಗ ರಾಜಾರಾಮರು ನಮ್ಮಲ್ಲಿ ಆಶ್ರಯ ಬೇಡಿ ಬಂದಿದ್ದಾರೆ. ಅವರಿಗೆ ಆಶ್ರಯ ನೀಡುವುದು ನಮ್ಮ ರಾಜಧರ್ಮ. ಕೊಲ್ಲುವವನಿಗಿಂತ ಕಾಯುವವನು ದೊಡ್ಡವನು. ನಮ್ಮ ಧರ್ಮವೇ ನಮ್ಮೆಲ್ಲರನ್ನು ರಕ್ಷಿಸುತ್ತದೆ. ಹೌದು ತಾಯಿ, ನೀವು ಹೇಳಿದ ಮಾತು ನಿಜ. ಹಾಗೇ ಆಗಲಿ, ಮಹಾರಾಣಿಯವರಿಗೆ ಜಯವಾಗಲಿ. ತಮ್ಮನ್ನು ತುರ್ತಾಗಿ ಭೇಟಿಯಾಗಲು ಬೇವುಗಾರನೊಬ್ಬ ಕಾಯುತ್ತಿದ್ದಾನೆ. ಅವನನ್ನು ಕಳುಹಿಸಿಕೊಡಲೇ? ಕಳಿಸಿ. ತಾಯಿ ನಮಸ್ಕಾರ. ತಾಯಿ, ಒಂದು ಆಘಾತಕಾರಿ ಸುದ್ದಿ. ತಾಯಿ, ತಾವು ರಾಜಾರಾಮನಿಗೆ ಆಶ್ರಯ ಕೊಟ್ಟಿದ್ದನ್ನು ಕೇಳಿ ಔರಂಗಜೇಬನು ಬಹಳ ಕೋಪಿಸಿಕೊಂಡಿದ್ದಾನೆ. ರಾಜ್ಯವನ್ನು ಮುಚ್ಚಲು ಸೇನೆಯನ್ನು ಕಳುಹಿಸಿದ್ದಾನೆ. ರಾಜಾರಾಮನನ್ನು ಔರಂಗಜೇಬನಿಗೆ ಒಪ್ಪಿಸಬೇಕಂತೆ, ಇಲ್ಲವೇ ಯುದ್ಧಕ್ಕೆ ಸಿದ್ಧತೆ. ಈಗ ರಾಜಾರಾಮನಿಗೆ ಈಗಾಗಲೇ ಆಶ್ರಯ ನೀಡಿದ್ದಾಗಿದೆ. ಅವರನ್ನು ಒಪ್ಪಿಸುವುದು ಸಾಧ್ಯವಿಲ್ಲ. ಶರಣಾಗತರನ್ನು ರಕ್ಷಿಸುವುದು ಕನ್ನಡಿಗರ ವೀರ ಪರಂಪರೆ. ಇದಕ್ಕೇನು ಮುಂದಿನ ದಾರಿ ಕೃಷ್ಣಪ್ಪಯ್ಯನವರೇ? ತಾಯಿ, ನಾವು ಕನ್ನಡಿಗರು, ಕಲಿತನದಿಂದ ಕಾದಾಡೋಣ. ಜಯಪಜಯಗಳು ಶಿವನಿತ್ಯ. ಯುದ್ಧವೊಂದೇ ನಮಗೆ ಉಳಿದಿರುವ ದಾರಿ. ಮಹಾರಾಣಿಯವರೇ, ಕೃಷ್ಣಪ್ಪಯ್ಯ ಹೇಳಿದ ಮಾತು ನಿಜ. ಹಾಗೇ ಆಗಲಿ, ಯುದ್ಧಕ್ಕೆ ಆದೇಶ ನೀಡಿ, ಕನ್ನಡಿಗರ ಕಲಿತನವನ್ನು ತೋರಿಸೋಣ. ಮಗಳೇ, ಯುದ್ಧಕ್ಕೆ ಸಿದ್ಧವಾಗುವುದೇ ಸಭೆಯ ತೀರ್ಮಾನವೆಂದು ಕಾಣುತ್ತದೆ. ಸೇನಾನಾಯಕರೇ, ಮಂತ್ರಿಗಳೇ, ನಮ್ಮ ವೀರರಿಗೆ ಸಿದ್ಧರಾಗಲು ತಿಳಿಸಿ. ಯುದ್ಧಕ್ಕೆ ತಕ್ಕ ಸಿದ್ಧತೆಗಳಾಗಲಿ. ಅರಹರ ಮಹಾದೇವ, ಅರಹರ ಮಹಾದೇವ, ಅರಹರ ಮಹಾದೇವ. ಈ ರೀತಿ ಚರ್ಚೆ ನಡೆಯುವುದು ಎರಡನೇ ದೃಶ್ಯಕ್ಕೆ ತೆರೆ ಬೀಳುವುದು. ದೃಶ್ಯ ಮೂರು, ಕೆಳದಿ ಅರಮನೆ ಒಳಾಂಗಣ. ಹೌದು ತಾಯಿ, ನಮ್ಮ ನೆರೆಯ ಅರಸರೆಲ್ಲರೂ ನಮಗೆ ಸಹಾಯ ನೀಡುತ್ತಿದ್ದಾರೆ. ನಮ್ಮ ಸೈನಿಕರು ತಂಡ ತಂಡವಾಗಿ ಹೋಗುತ್ತಿದ್ದಾರೆ. ಮಾರ್ಗ ಮಧ್ಯದಲ್ಲಿಯೇ ಅವರ ಡೇರೆಗಳ ಮೇಲೆ ಹಠಾತ್ ಆಗಿ ದಾಳಿ ಮಾಡುತ್ತಿದ್ದಾರೆ. ನಮ್ಮವರ ಈ ಮಿಂಚಿನ ಆಕ್ರಮಣದಿಂದ ಮೊಘಲರ ಸೇನೆ ಹೌಹಾರಿದೆ. ಅಮ್ಮ, ಮಾರ್ಗ ಮಧ್ಯದಲ್ಲಿ ಜಡಿಮಳೆ ಸುರಿಯುತ್ತಿದೆ. ಅವರಿಗೆ ಅರಣ್ಯ ಮಾರ್ಗದಲ್ಲಿ ದಿಕ್ಕು ತಿಳಿಯುತ್ತಿಲ್ಲ. ಅದರ ಜೊತೆಗೆ ನಮ್ಮ ಸೈನಿಕರು ಅವರಿಗೆ ಆಹಾರ ಸಿಗದಂತೆ ಮಾಡಿದ್ದಾರೆ. ನಮ್ಮ ಕೂಟ ಕದನದಿಂದ ಮೊಘಲರು ಕಂಗೆಟ್ಟಿದ್ದಾರೆ. ನಮ್ಮ ಮಾವುತರು ಪಳಗಿದ ಆನೆಗಳ ಸಹಾಯದಿಂದ ನೂರಾರು ಕಾಡಾನೆಗಳನ್ನು ಅವರ ಬಿಡಾರಗಳತ್ತ ನುಗ್ಗಿಸುತ್ತಿದ್ದಾರೆ. ಇದರಿಂದ ಔರಂಗಜೇಬನ ಸೈನಿಕರು ಮತ್ತಷ್ಟು ಭಯಭೀತರಾಗಿದ್ದಾರೆ. ಪ್ರಾಣ ಭಯದಿಂದ ಶಸ್ತ್ರಾಸ್ತ್ರಗಳನ್ನು ಬಿಟ್ಟು ದಿಕ್ಕೆಟ್ಟು ಓಡಿ ಹೋಗಿದ್ದಾರೆ. ಧನ್ಯವಾದಗಳು. ಹಾಗೂ ಗುರುದೇವ ಆಂಗ್ಲ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯ
ಅಕಾಡೆಮಿಕ್ ಲೀಡರ್ ಆಗಿರುವಂತಹ ಶ್ರೀಮತಿ ಜಿ ಪಲ್ಲವಿ ಮೇಡಮ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಸಹಕರಿಸಿದ ನನ್ನೆಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿಗಳಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೂ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ ನನ್ನೆಲ್ಲ ಸ್ನೇಹಿತರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಎಂದು ಹೇಳುತ್ತಾ ಈ ವಂದನಾರ್ಪಣೆ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸುತ್ತೇನೆ.